ಹೆಸರು ಲಕ್ಷ್ಮಮ್ಮ. ನಂದು ಈ ಥರ ಗದ್ದೆ ಆಗಿತ್ತು, ಆಪರೇಷನ್ ಆಗಿದೆ. ನಾನು ಚೆನ್ನಾಗಿದ್ದೀನಿ. ಫಸ್ಟು ಸ್ವಲ್ಪ ಭಯ ಆಯಿತು ಗೊತ್ತಾದಾಗ, ಆಮೇಲೆ ಡಾಕ್ಟ್ರು ಒಳ್ಳೆ ಡಾಕ್ಟ್ರು ನಮ್ಮೆಲ್ಲ ಮಾಡಿ ಮೇಲ್ ಮಾಡಿದ್ದಾರೆ. ಇವಾಗ ಚೆನ್ನಾಗಿದ್ದೀನಿ, ಇವಾಗ ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ. ಮೊದ್ಲೆಂಗಿತ್ತು ಸರ್ಜರಿಗೆ ಮುಂಚೆ ನಿಮ್ಗೆ? ಮುಂಚೆ ನಮ್ಗೇನು ನೋವು ಅಂತ ಗೊತ್ತಾಗಿಲ್ಲ. ಆಮೇಲೆ ಸುಮ್ಮನೆ ಕೈಯರ್ ಸಿಗ್ತಾ ಇತ್ತು, ಅದಕ್ಕೆ ಹೋಗಿ ನಾವು ಬಂದು ಟೆಸ್ಟ್ ಮಾಡಿಸಿದ್ರೆ ಆಮೇಲೆ ಗೊತ್ತಾಯ್ತು ನಮ್ಗೆ ಈ ತರ ಇದೆ ಅಂದ್ಬಿಟ್ಟು. ಇವಾಗೆಲ್ಲ ಸರ್ಜರಿ ಆದ್ಮೇಲೆ ಎಲ್ಲ ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ. ಆಪರೇಷನ್ ಆದ್ಮೇಲೆ ಎಷ್ಟು ದಿವಸ ಆಯ್ತು ನಿಮ್ಗೆ ರಿಕವರಿ ಆಗಕ್ಕೆ? ಒಂದು 6 ತಿಂಗಳಾಯ್ತು ಸರ್. ಆಪರೇಷನ್ ಆದ್ಮೇಲೆ? ಆಪರೇಷನ್ ಆದ್ಮೇಲೆ ರೇಡಿಯೇಷನ್ ತಗೊಳ್ಳೋದ್ರಿಂದ ಆಮೇಲೆ ಕೂದಲೆಲ್ಲ ಉದುರಿತ್ತ? ಫಸ್ಟ್ ಇಂಜೆಕ್ಷನ್ ಎಲ್ಲ ಉದುರಾಗ್ಬಿಟ್ಟಿತ್ತು ಕೂದಲು. ಇವಾಗ ಇಷ್ಟು ಸರ್ವ್ ಇಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಟ್ರೀಟ್ಮೆಂಟ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಈಗ ಹೇರ್ ಗ್ರೋತ್ ಆಗ್ತಾ ಇದೆ. ಏನ್ ತೊಂದ್ರೆ ಇಲ್ಲ. ನಮಸ್ತೆ, ನನ್ನ ಹೆಸರು ಶ್ವೇತಾ ಅಂತ. ಇವ್ರು ನಮ್ ತಾಯಿ. ಇವರಿಗೆ ಈ ತರ ಅದು ಗಡ್ಡೆ ಇದೆ ಅಂತ ಕರ್ಕೊಂಡ್ಬಂದು ತೋರಿಸಿದ್ರು ಶಿವಕುಮಾರ್ ಸರ್ ಹತ್ರ. ಅವರು ಅದಕ್ಕೆ ಎಕ್ಸ್ರೇ ಮತ್ತೆ ಪೆಟ್ ಸ್ಕ್ಯಾನ್ ಎಲ್ಲ ಮಾಡಿ ಈ ತರ ಇದೆ ಮಾ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು. ಆಮೇಲೆ ಆಪರೇಷನ್ ಗೆಲ್ಲ ಸ್ವಲ್ಪ ರೆಡಿ ಮಾಡಿ ಮಾಡಿಸಿದ್ರಿ. ಆಪರೇಷನ್ ಆದ್ಮೇಲೆ ಕ್ಯೂರ್ ಆಯ್ತು. ಅದಾದ್ಮೇಲೆ ರೇಡಿಯೇಷನ್ ಮತ್ತೆ ಕೀಮೋಥೆರಪಿ ಎಲ್ಲ ಮಾಡಿಸಿದ್ರಿ. ಈಗ ಆರಾಮಾಗಿದ್ದಾರೆ. ಫಸ್ಟ್ ಕೀಮೋಥೆರಪಿನಲ್ಲಿ ಸ್ವಲ್ಪ ಏರ್ ಫಾಲ್ ಆಗಿತ್ತು ಫುಲ್ಲು. ಈಗ ಅದೆಲ್ಲ ಕ್ಲಿಯರ್ ಆಯ್ತಿದೆ. ಈಗ ಏರ್ ಗ್ರೋತ್ ಆಗ್ತಾ ಇದೆ, ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಎಷ್ಟು ಭಯ ಆಯ್ತು? ಭಯ ಆಗಿತ್ತು ಸರ್. ಆಮೇಲೆ ತುಂಬಾ ಅಂದ್ರೆ ತುಂಬಾ ಭಯ, ಟೆನ್ಷನ್. ಅವ್ರ ಹತ್ರ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅವ್ರು ಹೇಳ್ದೆ ಕರ್ಕೊಂಡ್ಬಂದು ಅಡ್ಮಿಟ್ ಮಾಡಿದ್ರಿ. ಅದು ಗೊತ್ತಾದ್ಮೇಲೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅನ್ನೋದು ತುಂಬಾ ಟೆನ್ಷನ್, ಭಯ ಇತ್ತು. ಆಮೇಲೆ ಎಲ್ಲ ಕ್ಲಿಯರ್ ಆದ್ಮೇಲೆ ಇವಾಗ ಅವರು ನಾರ್ಮಲ್ ಆಗಿದ್ದಾರೆ. ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಹ್ಯಾಪಿ ಆಗಿದ್ದಾರೆ. ಈಗ